ಪುರುಷನ ಮನೆಯಲ್ಲಿ ಹಾಳಾದ ಜೀವನ ಮಾಡ್ತೀನೇನೋ ಅಂದುಕೊಂಡಿದ್ದೆ. ಹೇಗೋ ನನ್ನ ಮನ ಮೆಚ್ಚಿದ ಹೃದಯದ ಹುಡುಗ ಸಿಕ್ಕಿದ್ದಾನೆ. ನನ್ನ ಅದೃಷ್ಟವೇ ಸರಿ. ಯಾವಾಗ ಬಂದಂತ ಕೇಳುತ್ತಿರುವೆಯೋ ಇಲ್ಲ ಯಾಕೆ ಬಂದೆ ಅಂತ ಕೇಳುತ್ತಿರುವೆಯೋ? ಏನ್ ಮಾವ ಏನಿದು ವಿಚಿತ್ರವಾಗಿ ಮಾತಾಡ್ತಿದ್ದೀರಲ್ಲ, ಯಾಕೆ? ಈಗ ಪುರುಷ ಒಂದು ಸರಿ ಗಚ್ಚಿಸಿದರೆ ಈ ಭೂಮಂಡಲವೇ ಭೂಕಂಪ ಆಗಿಬಿಡುತ್ತದೆ. ಅಂತಹದರಲ್ಲಿ ಸಿಟಿಯಿಂದ ಬಂದು ಒಬ್ಬ ಹಳ್ಳಿಗರನ್ನು ಪ್ರೀತಿಸುತ್ತಿರುವೆಯ? ಮಾವ ಏನ್ ಮಾತಾಡ್ತಿದ್ದೀರಾ? ಮನ ಮೆಚ್ಚಿದರ ಜೊತೆ ಹಾಡಿ ಕುಣಿದರೆ ನಾನು ಈಗ ಕಲಕಿನರಾದರೆ ಈ ನಿಮ್ಮ ಸೊಸೆ? ಲೇ ದಿವ್ಯ, ಬಡವರ ಬದುಕನ್ನು ನನ್ನ ಕೋರಡಿಯಲ್ಲಿ ಬಿದ್ದಿರಬೇಕೇ ಹೊರತು ಚಪ್ಪರದ ಮೇಲೆ ಅಲ್ಲ. ಈ ನಿನ್ನ ಮಾವ ನಿನ್ನ ಕಾಲಡಿಯಲ್ಲಿ ಬಿದ್ದವನಲ್ಲ, ನನ್ನ ಕಾಲಡಿಯಲ್ಲಿ ಬಿದ್ದು ನಕ್ಕುವ ಪಾಪಿಯ ಜೊತೆ ಸರಸ ಮಾಡುತ್ತಿರುವೇನೆ. ನನ್ನ ಘನತೆಗೆ ಹವಾಮಾನ ತಂದ ನಿನ್ನ ಪ್ರೀತಿ ಪ್ರೇಮ ಇಲ್ಲ. ಯುಗ ಪುರುಷನ ಭವ್ಯ ಬಂಗಲೆಯಲ್ಲಿ ಇರಬೇಕು ಹೊರತು ಅದನ್ನು ಮುಂದುವರಿಸಲು ಸಂಚು ಮಾಡಿದರೆ ನಿನ್ನ ಪ್ರೀತಿಸುವವನ ಹುಟ್ಟ ಎಗರಿ ಹೋಗುವುದು. ಈ ನಿನ್ನ ಸೌಂದರ್ಯ ಈ ಯುಗ ಪುರುಷನ ಆಸ್ತಿ. ಆ ಆಸ್ತಿಯ ಮೇಲೆ ಕಣ್ಣಾಕುವನ ಅಸ್ಥಿಯು ಕೂಡ ಸಿಗುವುದಿಲ್ಲ ಅಂತ ಮಾಡುವವನು ಈ ಮಹಾನ್ ಯುಗ ಪುರುಷ. ತಪ್ಪಾಯ್ತು ಮಾವ. ಅಲ್ಲ, ನೀವು ಇಷ್ಟು ಬ್ಯುಸಿ ಆಗಿದ್ರು ಕೂಡ ಈ ನಿಮ್ಮ ಸೊಸೆ ಬಗ್ಗೆ ಇಷ್ಟೊಂದು ಕಾಳಜಿ ಮಾಡ್ತೀರಾ ಅಂತ ನನಗೆ ಗೊತ್ತಿರಲಿಲ್ಲ. ಐ ಆಮ್ ಸೋ ಸಾರಿ ಮಾವ. ಹೊರಡೋಣವೇ? ಹೊರಡೋಣ ದಿವ್ಯ. ಹೊರಡುವ ಮುಂಚೆ ನವಿಲಿನಂತೆ ನರ್ತಿಸುವೆಯ?
ಈಗ ಪುರುಷ ಹಳ್ಳಿ ನುಡಿದ ಡೆಲ್ಲಿಯ ಮಟ್ಟಕ್ಕೆ ರಾಜಕೀಯ ಮಾಡುತ್ತಿರುವ ಈಗ ಪುರುಷ ಬಡವನ ಬೆನ್ನಿನ ಮೇಲೆ ಸವಾರಿ ಮಾಡಿ ನೀನು ಗೆಲ್ಲಿಸಿರುವ 100 ಎಕರೆ ಜಮೀನಿನಲ್ಲಿ ಈ ನನ್ನ ಬಿಸಿನೆಸ್ಗೆ 10,000 ಎಕರೆ ಜಮೀನಿಗೆ ಒಪ್ಪರ ಕೊಟ್ಟ ಮಗನ ಆದರೆ ನೀನು ನಮಗೆ ತಿರುಮಂತದ್ರ
ಸಮಾಜದಲ್ಲಿ ಸೇವಕನ ಪಾತ್ರ ಮಾಡುತ್ತಾನೆಂದು ನನ್ನನ್ನು ಕಿಂಡಾಲು ಮಾಡಿದಿಗೆ ಪುರುಷ ಇವನ ಸಮಾಜದಲ್ಲಿ ಸೇವಕನೇ ಹಾಕಿರಬಹುದು. ಆದರೆ ನಾನು ಅಂದುಕೊಡುವ ಕೆಲಸ ಆಗದಿದ್ದಾಗ ಎದರಾದವನ ಎದೆಯನ್ನು ಬಗೆದು ಅವರ ಬಿಸಿ ರಕ್ತವನ್ನು ಈ ಭೂ ಮಾತಿಗೆ ಒಪ್ಪಿಸದಿದ್ದರೆ ಕೆಟ್ಟ ಇವನಿಂದ ಮರೆಯಾಗಿಲ್ಲ. ಈಗ ಪುರುಷ ನಿನ್ನಂತ ಪುಂಡಾಟಿಗೆ ಡೈಲಾಗ್ ಹೊಡೆಯುವನಲ್ಲ ಈ ರಾಜ್ಯ ನೀನು ಸಂಖ್ಯೆಯಲ್ಲದೆ ಆ ಸಕ್ಕಿನ ಎಣ್ಣೆನ ದಿವಳನ ಪ್ರೀತಿಸುವ ನನ್ನ ಅದೃಷ್ಟ ನೀನೇ ತಾನೆ. ಯಾರು ನೀನು? ನನ್ನ ಪ್ರೀತಿಯ ವಿಚಾರದಲ್ಲಿ ನತನಿಷ್ಠನೆಂದು ಹೇಳುತ್ತಿರುವೆ. ಮರಿ ಬಾಯಿ ರಾಕಿ ಬಾಯಿ ನೀನು ತಿಳಿದಕ್ಕಂತೆ ನೀನು ಲೋ ಮಾಡುತ್ತಿರುವ ದಿವ್ಯ ಒಳ್ಳೆ ಹುಡುಗಿಯಲ್ಲ. ಇಲ್ಲಿ ನೀನು ಲೋ ಮಾಡುತ್ತೀನಂತ ಕಿಸ್ ಮಾಡ್ತಾಳೆ, ಮನೆಗೆ ಹೋಗಿ ಅವಳ ಮಾವನ ಜೊತೆ ಪಂಚಾಯತ್ ಕೊಡ್ತಾಳೆ. ನೆಟ್ಟಗೆ ಮಾತನಾಡು. ನನ್ನ ದಿವ್ಯಳ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದರೆ ಪರಿಣಾಮ ಬೇರೆ ಆಗುತ್ತದೆ ಮಗನ. ಪರಿಣಾಮ ಈ ರಾಕಿ ಎನ್ನುವ ಹೆಸರಿಗೆ ನಿಮ್ಮ ತರ ಕೂರಿಸಿ ಬಾಯ್ ಅಂತ ಸಲೇಟ ಹೊಡಿತಾರೆ. ಈ ರಾಕಿ ಬಾಯಿ ಒಮ್ಮೆ ಮನಸ್ಸು ಮಾಡಿದರೆ ಕನಸಿನನ್ನು ಕಾಣುವ ಕಾಳಿಂಗ ಸರ್ಪ. ಆ ದಿವ್ವ ಎನ್ನುವ ಹೆಣ್ಣು ಈ ರಾಕಿ ಬಾಯಿ ಮನದಲ್ಲಿ ಮಿಂಚಿನಂತೆ ಮಿಂಚಿ ಈ ನನ್ನ ಕಾಮದ ಕಣ್ಣಿಗೆ ಸಹಿಸಲಾರದ ಯಮನ ಆತ್ತನನ್ನು ಕೊಡುತ್ತಿದ್ದಾಳೆ. ಅಂದರೆ ಅವಳು ಅವಳಿಗೆ ಪುರುಷನ ಜೊತೆ ನಕ್ಕು ನೆಲದಾಡಂತೆ. ಈ ರಾಜ್ಯ ಮನಸ್ಸಿಗೆ ವಿರುದ್ಧದ ಸರ್ವಾಂಗಗಳನ್ನು ಸುಡುತ್ತಿದ್ದಾಳೆ. ಆದರೆ ಅವಳು ನನ್ನ ಕೈಯಿಂದ ಸಿಳ್ಳೆ ಸಿಟ್ಟುಕೊಳ್ಳೋದು ಸಾಧಾಸಿದ್ದ. ಅದಕ್ಕೆ ನೀನು ಸೈಲೆಂಟ್ ಆಗಿ ಸೆಡಾಗಿ ಬಿಡು ಮರಿ. ಬಾಯ್, ಯಾವನ ದಾರಿಯಲ್ಲಿ ಹೋಗೋ ದಾಸನಿಗೆ ಆಸೆ ತೀರಿಸುವುದಕ್ಕಾಗಿ ಪ್ರೀತಿಯನ್ನು ತ್ಯಾಗ ಮಾಡುವ ಚಣ್ಣನಲ್ಲ ಈ ಸಂಜಯ್. ನಿನ್ನ ಈಗ ಪುರುಷನ ಸೇಡಿನಾಟದಲ್ಲಿ ನನ್ನ ದಿವ್ಯಳ ತಂಟೆಗೆ ಬಂದರೆ ನಿಮ್ಮನ್ನು ಅಡ್ಡಡ್ಡವಾಗಿ ಕೊಚ್ಚಾಕಿ ಬಿಡುತ್ತೇನೆ ಮಗನ. ಸಮಾಧಿ ಡಾನಿಗೆ ಸಮಾಧಿ ಕಟ್ಟುವ ಸೂರನ ನೀನು. ಲಾಲ್ ಸಂಜಯ್ ಅವಳು ನೀನು ತಿಳಿದು ಕಂಡಂತೆ ನಿನ್ನ ಪ್ರೀತಿಯ ಕಾಳು ತಿನ್ನುವ ಪ್ರೇಮದ ಅಕ್ಷಿಯಲ್ಲ. ಆ ದೇಶದಲ್ಲಿ ಆಡುತ್ತಾ ನನ್ನಂತ ಡಾನ್ಗಳ ಜೊತೆ ಎಂಜಾಯ್ ಮಾಡುವ ಚಿನ್ನದಕ್ಕೆ ಮುಂದಲು ಬೇಡಾಗಿ ಗಡ್ಡ ಬಿಟ್ಟುಕೊಂಡು ಬೀದಿ ಬೀದಿ ತಿರುಗಾಡುವುದ ಬೇಡ. ಅವಳ ಮಾವ ಈ ನನ್ನ ಬಿಸಿನೆಸ್ ನಲ್ಲಿ ಟಾರ್ಗೆಟ್, ಇವಳು ಈ ನನ್ನ ಕಾಮದಟ್ಟದಲ್ಲಿ ಟಾರ್ಗೆಟ್. ಇದರಲ್ಲಿ ನೀನು ಇಷ್ಟ ಆಗದೆ ಮೊದಲು ಅವಳ ನನಗೆ ಒಪ್ಪಿಸಿ ಈ ನಿನ್ನ ಜೀವ ಬೆಳೆಸಿಕೊ. ಲೇರಾಕಿ ಬಾಯ್, ನಮ್ಮಿಬ್ಬರ ಪವಿತ್ರ ಪ್ರೀತಿಗೆ ವಿಷ ಸರ್ಪ ನೀನಾದರೆ ನಿನ್ನಂತ ವಿಷ ಸರ್ಪದ ಎಡೆ ಓಡುವ ಕಾರಣ ನಾನಾಗಬೇಕಾಗುತ್ತದೆ. ಗರಡ ಅದೇ ಗರಡನ ರಕ್ತದ ಕಥೆ
ಹೋರಾಗದೆ ಬದುಕಲಾಗದೆ ಈ ನನ್ನ ಆಳುವ ಸ್ಥಿತಿಗೆ ಒಂದು ನಿಲ್ಲಿಸಬೇಕಾಗುತ್ತದೆ. ಎಚ್ಚರ! ನನ್ನ ರೆಕ್ಕೆ ಕತ್ತರಿಸುವ ರಾಕ್ಷಸ ನೀನಾದರೆ ನಿನ್ನಂತ ಈ ರಣರಂಗದಲ್ಲಿ ನಿನ್ನಂತ ವಿಷಘಾತುವ ರಕ್ತ ಕಕ್ಕಿಸುವ ರಣಕಿಂಕರ ನಾನಾಗಬೇಕಾಗುತ್ತದೆ ಮಗನ. ಬಾಯ್, ಈ ಪ್ರಪಂಚದಲ್ಲಿ ನೀನು ಯಾರ ಹತ್ರ ಆದ್ರೂ ಇಟ್ಕೋ, ಆದ್ರೆ ಮನಸ್ಸಾರೆ ಪ್ರೀತಿಸಿದ ಪ್ರೇಮಿಗಳ ಹತ್ರ ಇಟ್ಕೋಬೇಡ ಮಗನ. ಯಾಕಂದ್ರೆ ಲವ್ ಮಾಡ್ತಿರೋ ಹುಡುಗಿಯರ ಆಟಲ್ಲಿ ಕರೆಂಟ್ ಇರುತ್ತೆ, ಮುಟ್ಟಿದರ ಬಾರ್ನ ಹಾಗೆ ಬಿಡ್ತೇವೆ ಮಗನ. ಸಂಜಯ್, ಮೂರು ಹೊತ್ತು ಊಟಕ್ಕೆ ಪರದಾಡುತ್ತಿರುವ ನೀನು ಸಾಲ ಕಟ್ಟಲಾಗದೆ ತಳ ತಗ್ಗಿಸಿ ಬದುಕುತ್ತಿರುವ ನಿನಗೆ ಪ್ರೀತಿಯ ಹೆಸರಿನಲ್ಲಿ ದೊಡ್ಡಿದ್ದ ಮನದನದ ಹೆಣ್ಣು ಸಿಕ್ಕಿದ ಎಂದು ಜಾಸ್ತಿ ಬಿಡಾಪು ಕಟ್ಟ ಮಾತನಾಡುತ್ತೀಯ ಮಗನೇ. ಯಾಕಂತೀರ ಈ ಕಲೆಗಾಲದಲ್ಲಿ ಹುಡುಗಿಯರು ಹೇಗಂದ್ರೆ ಫಸ್ಟ್ ಕಣ್ಣನಿಗೆ ಲುಕ್ ಕೊಟ್ಟು ಸೆಕೆಂಡ್ ಬಣ್ಣನಿಗೆ ಮೆಸೇಜ್ ಮಾಡಿ ಥರ್ಡ್ ಬಂದವನ ಜೊತೆ ಸ್ಟಾರ್ಟಿಂಗ್ ನಡೆಸಿ ನಿಮ್ಮಂತ ಎಲ್ಲಾ ದೊಡ್ಡ ಮಕ್ಕಳಿಗೆ ಕೈ ಕಟ್ಟು ನಮ್ಮಂತ ದೊಡ್ಡಿದ ಜನ ಜೊತೆಗೆ ಫಸ್ಟ್ ನಡಿಗೆ ರೆಡಿ ಆಗುತ್ತಾರಲ್ಲ. ಬಾಯ್, ಹೆಣ್ಣನ್ನು ದೇವತೆಯನ್ನು ಪೂಜಿಸುವ ಈ ಕಲಿಗಾಲದಲ್ಲಿ ಅದರಲ್ಲೂ ಹೆಣ್ಣಿನ ಹೃದಯ ದೇಗುಲ ಪ್ರೀತಿನೇ ದೇವತೆ ಅಂತ ಪ್ರೀತಿ ಮಾಡುವ ನನ್ನ ಎದುರು ಈ ರೀತಿ ಅಶ್ಲೀಲವಾಗಿ ಮಾತಾಡುತ್ತಿರೋ ನೀನು ನಿಜವಾಗಲ ಗಣತಿಗೆ ಹುಟ್ಟಿದ ಮಗನಲ್ಲ. ನಿನ್ನ ಇಮೋಷನ್ ಬಿಸಿನೆಸ್ ನಲ್ಲಿ ವಿಚಾರದಲ್ಲಿ ನನ್ನ ದಿವ್ಯಾಳ ಪ್ರೀತಿಗೆ ಅಡ್ಡ ಬಂದರೆ ನಿನ್ನನ್ನು ಅಡ್ಡಡ್ಡವಾಗಿ ಸೀಳು ಬಿಡುತ್ತೇನೆ. ಮೈಂಡ್ ಇಟ್ ಮಗನ. ಸಂಜಯ್, ನನ್ನ ಟಾರ್ಗೆಟ್ ನೀನು ಮರಿ, ಆದರೆ ಲವ್ ಮಾಡು ಕಂಪಲ್ಸ್ ಹೊಡೆಯುವ ಡೈಲಾಗು ಹೊಡೆದು ಮಗನೇ. ಹೋಗುವ ಮೊದಲು ಈ ರೋಗಿಗಳಿಗೆ ಚಾಲೆಂಜ್ ಮಾಡಿ ದೊಡ್ಡ ತಪ್ಪು ಮಾಡಿದೆ. ನಿನ್ನಂತ ಎಷ್ಟ ಬಡ ಪ್ರೇಮಿಗಳು ಈ ರೋಗಿಗಳ ಎದುರು ಬಡಬಡಿಸಿ ನಿಂತಾಗ ಅವಳ ಪ್ರೇಸೇನೆ ಅವಳ ಎದುರು ಬೆಟ್ಟಲ ಮಾಡಿ ಮಜಾ ಮಾಡಿದ ಮಾತು ಈ ರಾಖಿ ಬಾಯ್. ನಿನ್ನ ಪ್ರೇಸಿನ ಸಲುವಾಗಿ ಈ ರಂಗದ ರಣಗಾಲವ ಈಳುವ ಕಟ್ಟಬಹುದೆಯಲ್ಲ. ಇದೇ ರಣರಂಗಕ್ಕೆ ಈ ನಿನ್ನ ರಕ್ತ ಅಭಿಷೇಕ. ನೋಡಿದ್ರವಯ್ಯ, ಈ ಬೃಂದವನ ಇದೆ. ನಮ್ಮಂತ ನವ ಪ್ರೇಮಿಗಳಿಗೆ ಮೌನದಿಂದ ಕಾಯುತ್ತಿದೆ. ಇಂಥ ಪ್ರಶಾಂತ ವಾತಾವರಣದಲ್ಲಿ ಹೃದಯಗಳು ನಿನ್ನೊಳಗಾಗಿ ಕಾಯುತ್ತಿದೆ. ನಿನಗೆ ಏನ್ ಆಗ್ತಿದೆ ಕವಯ? ನಿನ್ನ ಪ್ರೀತಿಸಿದ ಮೇಲೆ ನಿನ್ನ ಪ್ರೀತಿಸಿದ ಮೇಲೆ ಆಸ್ತಿಗೆ ಬೆಲೆ ಕಟ್ಟಬಹುದು, ಆದರೆ ನಿನ್ನ ಪ್ರೀತಿಗೆ ಬೆಲೆ ಕಟ್ಟಲು ಆಗುವುದಿಲ್ಲ. ಏಕೆಂದರೆ ನನ್ನ ಹೃದಯದಲ್ಲಿ ಮೂಡಿರೋ ಭಾವನೆಗಳಿಗೆ ನಿನ್ನಿಂದಾಗಲೇ ಬೆಲೆ ಸಿಕ್ಕಿದೆ. ಸುಂದರವಾದ ಬೃಂದಾವನದಲ್ಲಿ ಆ ಚಂದ್ರನಿಗೆ ನಾನು ಏಕೆಂದರೆ ಆ ಚಂದ್ರ ನಿನಗಿಂತ ಚಂದವಿಲ್ಲ. ಕೋಯಿಲೆ ಕಂಠಕ್ಕೆ ಹೋಲಿಸಿದರೆ ನೋಡಕ್ಕೆ ಅದು ಕೂಡ ಸಾಡಿ ಆಗಲಾರೆ. ಲೋಲಿಯ ನೃತ್ಯಕ್ಕೆ ಹೋಲಿಸಿದರೆ ನೀನು ನಡೆಯಗೆ ಅವಮಾನವಾಗುತ್ತದೆ. ಮುಟ್ಟಿನ ಕಣ್ಮಣಿಯೇ, ಯಾವ ಸಮಯದಲ್ಲೂ ನನ್ನನ್ನ ಮರೆಯಬೇಡ, ನನ್ನಿಂದ ದೂರವಾಗಬೇಡ. ಸುದೀಪ್, ಈ ಸಂದರ್ಭದಲ್ಲಿ ನನಗಾಗುತ್ತಿರುವ ಸಂತೋಷಕ್ಕೆ ನಾನು
ಪ್ರೀತಿ ಒಳಿಯಲ್ಲಿ ನಿಂತಿದ್ದಾರೆ, ಇನ್ನು ಮುಖ ಅರಳಿದ್ದಾರೆ, ಎಷ್ಟು ಸೊಗಸಾಗ ಕಾಣುತ್ತದೆ. ಆ ಸೃಷ್ಟಿಕರ್ತ ಹೂವಿಗೂ ಹೆಣ್ಣಿನ ನಗೆಯುಗೂ ಹೋಲಿಸಿ ಸೃಷ್ಟಿಸಿದಂತೆ ಲಘುಮುಖವಂತ ಕಾಣುತ್ತಿದೆ. ತುಟಿಗಳ ಬಿಸಿ ಹಾತಿನಲ್ಲಿ ಹೇಳುತ್ತಿದೆ, ಗುಲಾಬಿಯ ನಗುಮುಖದಲ್ಲಿ ಸೌಂದರ್ಯವಿಂದ ನಾನು ಸೋತರೆಂದು. ಸುದೀಪ್, ಅಂದರೆ ನೀನು ನನ್ನ ಸೌಂದರ್ಯಕ್ಕೆ ಆರಾಧರು ಅಥವಾ ನನ್ನ ಪ್ರೀತಿಯ ಹುಚ್ಚನಲ್ಲಿ ಬಿದ್ದ ಪ್ರೀತಿಯ ಹುಚ್ಚನು? ಸೌಂದರ್ಯವೇ ಅಷ್ಟೆಲ್ಲ ಕವ್ಯ, ನೀನು ನನ್ನ ಪ್ರೇಮ ದೇವತೆ. ಗುಲಾಬಿ ತಿಥಿ ತಿಳಿದಂತ ಕೆನ್ನೆಗಳು, ಅರೆಬಿರಿದು ನಿಂತಿರುವ ಕೆಂಪುಟಿಗಳು, ದಾಳಿ ಅಮ್ಮಿನಂತ ನಾಚುವಂತ ಎಳೆ ಸೊಂಪೆಯನ್ನು ನಾಚುವಂತಿದೆ. ಜಿಂಕೆ ಎಣ್ಣೆಯಲ್ಲಿ ಇದ್ದರು ಬೆದರದಂತೆ ಕಾಣುವ ಕಣ್ಣುಗಳು, ಇಷ್ಟೆಲ್ಲ ಸೌಂದರ್ಯವನ್ನು ಒತ್ತು ನಿಂತು ಯೌವನ ಬಾಣವನ್ನ ತಾಳಲಾರೆ ಎಂದು ಸುರುವಿನಿಟ್ಟಿನ ಸಂತ ಸುಕುಮಾರ ಶರೀರ ಭೂಲೋಕವನ ಶಾಲ ಕಾವ್ಯ, ಗಾಂಧರ್ವ ಲೋಕದ ಬೇರೆ ಕನ್ಯರ ಮೇಲೆ ನಾಚುವಂತಿದೆ. ಸುದೀಪ್, ನೀವು ಸದ್ಯ ನನ್ನ ಸೌಂದರ್ಯಕ್ಕೆ ಆಧಾರಕರು ಅಥವಾ ನನ್ನ ಪ್ರೀತಿಯಲ್ಲಿ ಬಿದ್ದ ಪ್ರೀತಿಯ ಹುಚ್ಚನು? ಸತ್ಯ ನಾನು ಪ್ರೇಮದ ಆರಾಧಕ್ಕೆ ಮಾಡ್ತಿರೋದು, ಪ್ರೀತಿನ ಚೆನ್ನಾಗಿಲ್ಲ ಕಾವ್ಯ. ಅಂದರೆ ಈಗ ನೀವು ಪ್ರೀತಿಯ ಹುಚ್ಚನಾಗಬೇಕೆಂದು ಇದ್ದೀರಾ? ಪ್ರೀತಿ ಹುಚ್ಚನನ್ನು ಮಾಡಿ ಬೀದಿಗೆ ತೆರಬೇಕೆಂದು ಅನಿಸಿದೆ ಕಾವ್ಯ. ಛೇ, ಎಲ್ಲಿಯಾದರೂ ಉಂಟೆ? ಸುಮ್ಮನೆ ಆ ರೀತಿ ಹೇಳಿದೆ. ನನ್ನ ವಿದ್ಯಾಭ್ಯಾಸ ಮುಗಿಯುವ ತನಕ ನೀವು ಕಾಯಲೇಬೇಕು. ನನ್ನ ಅಂಗಚುಕದ ಆಸೆಯನ್ನು ಬದಿಗಿಟ್ಟು ವಿರಾಮ ತಾಪ ತಣಿಸಲೇಬೇಕು. ಕಾವ್ಯ, ಈ ದೂರದಿಂದ ಸೌಂದರ್ಯವನ್ನು ನೋಡಿ ಆ ರಾಚನ ಹೊತ್ತು ದೇಹದ್ದು ಆಸೆ ಪಟ್ಟವನಲ್ಲ. ಬಲ್ತ ಪ್ರೀತಿಗೆ ತಾಳ್ಮೆಯ ನೀರಿರುವುದು ಎಮ್ಮರವಾಗಿ ಮಾತು ಬೆರಸು ಹೆಂಗ ಸುಖಕ್ಕಾಗಿ ಆಸೆ ಪಟ್ಟವನಲ್ಲ. ಸುದೀಪ್, ನಿನ್ನಂತ ಪ್ರಿಯತಮನನ್ನು ಪಡೆದ ನಾನೇ ಧನ್ಯಳು. ನಾಳೆ ದೇವಸ್ಥಾನದಲ್ಲಿ ಭೇಟಿಯಾಗೋಣ. ನಾನಿನ್ನು ಹೋಗಿ ಬರುತ್ತೇನೆ. ಹೋಗಿ ಬಾಯಿಂದ ಹೇಳಿದರೆ ಮನಸ್ಸು ತಡಸವರ ಯಾರು? ಉದ್ರಕಟ್ಟದಿಂದ ತಿಂಗಳಿಂದ ಆಡಿ. ಸುದೀಪ್, ನಿನ್ನ ಸೇರ್ತೆ ಆಗಲಿ. ಕಮಲ್ ಸುದೀಪ್.
ಹೇ ದಿವ್ಯಾ, ಈಗ ಪುರುಷನ ಬಹುಲ ಬಂಗಲೆಯಲ್ಲಿ 18 ಋತುಗಳನ್ನು ಕಳೆದ ಹೊಲೆಯದ ಓದಿನೊಂದಿಗೆ ಗೌರವದ ಹೆಜ್ಜೆಗಳಿನೊಂದಿಗೆ ಸಂತಸದಲ್ಲಿ ಅಪ್ಪರದಲ್ಲಿ ಉಪ್ಪು ನಿಂತಿರುವೆ. ಅದು ನಂತರ ಜನವೇ ಮಣ್ಣ ಶಾಪಿಂಗ್ ಮಾಲಿನಲ್ಲಿ ಕಂಡ ಕ್ಷಣದಿಂದ ಈ ರಾಖೈಮಾಯಿನ ಮನ ಮಳಮಳಗೊಳ್ಳುತ್ತದೆ. ಇಂಟರ್ನಲ್ ಲೆವೆಲ್ಸ್ ಫಿಗರ್ಗಳನ್ನು ಪಟಾಸಿ ಈ ರಾಖಿಬಾಯಿನ ಮನದಲ್ಲಿ ಅಚ್ಚಳೆದ ಛತ್ತಿ ನಿಂತಿರುವ ನಿಸಿಗಳ ಮನ ಇವಳ ದೇಹದ ಒಳಗೆ ಪ್ರವೇಶ ಪಡೆಯುವವರೆಗೆ ನೆಮ್ಮದಿ ಇಲ್ಲ ಈ ರಾಖಿಬಾಯಿಗೆ. ಲೇ ದಿವ್ಯ, ಚಾರುನ್ನತ ಕಡಲಲ್ಲಿ ತಾಳಿಲ್ಲದ ಒಳಂತೆ ನಿನ್ನ ಮಾವ ನಿನ್ನಡಲ ಪಾಲಿಸಿ ಮೋಹದಿಂದ ಬಿಸಿ ಏರಿ ಕುಳಿತಿರುವ ಈ ನನ್ನ ದೇಹಕ್ಕೆ ಹತ್ತನೆ ಮಾಡಿಕೊಳ್ಳಬೇಕಿದೆಯಾ? ಈ ನಿನ್ನ ಕೋಮಲ ದೇಹವನ್ನು ನೆನೆದವರು ಮನದಲ್ಲಿ ಅಂತೆ ಈ ನನ್ನ ಮಾಯ ಜಿಂಕೆ ಬಾ ದಿವ್ಯಾ, ಬಾ, ನಿನಗಾಗಿ ಕಾಯುತ್ತಿದ್ದೇನೆ.
ದಾರೆ ಸಾಂಗಾಡಿ ಗೆಲ್ತಾರೆ ತೇರ್ ಕಾಲೇಜಿಂದ ಏನಿದು ಬೀದಿಯಲ್ಲಿ ಹೋಗುತ್ತಿರುವ ಹೆಣ್ಣನ್ನ ಆಟ ಕಟ್ಟಿ ನಿಂತಿದ್ಯಾ ಗೋಳಿಯಂತೆ ದಾರಿ ಬಿಡು. ಆ ಜ್ಞಾನಿಯಾಗಿ ಮಾತನಾಡುತ್ತಿದ್ದೇವೆ. ಏ ದಿವ್ಯ, ನನ್ನಂತವರ ಸಿಗನನ್ನು ಈ ನಿನ್ನ ಕಣ್ಣು ಸಣ್ಣೆಯಿಂದ ಕರೆಯುವ ಆ ನಿನ್ನ ಕಣ್ಣು ಕಂಡೇ ಹಣ್ಣಿನಂತ ಈ ನಿನ್ನ ಕಣ್ಣು, ಈ ದಾಳಿಂಬ ಬೀಜದಂತಿರುವ ಈ ನಿನ್ನ ತುಟಿ, ಹಾರಿಯ ತುಂಬಿ ಸಾಗರದಂತ ಉಕ್ಕೆ ಉಕ್ಕೆ ಮೈ ದೂರು ಬಿಡಿಸುತ್ತಿರುವ ಈ ನಿನ್ನ ಯೌವನ ನನ್ನನ್ನ ಹುಚ್ಚನಾಗಿ ಮಾಡಿಸಿದೆ. ಈ ನನ್ನ ಹೃದಯದಲ್ಲಿ ಕಾಮದ ಜೋಲೆಯನ್ನು ನನ್ನನ್ನ ಬಯಸಿದ ಬಿಚ್ಚಿರುವ ಈ ನಿನ್ನ ಕೋಮಲ ದೇಹ, ಈ ನಿನ್ನ ಅಂದ ಚಂದಕ್ಕೆ ಮನಸೋತಿದೆ. ನಿನ್ನ ಕಂಡ ಕ್ಷಣದಿಂದಲೂ ಈ ನನ್ನ ಕಲ್ಪನೆಯಲ್ಲೇ ಸಮಯನ ತಲುಪಿನೆದಿವೆಯಾ? ನನ್ನ ಕಲ್ಪನೆಗಳಿಗೆ ಉತ್ತರ ಪಡೆಯಲೇಬೇಕಿದೆಯಾ? ಉತ್ತರ ಪಡೆಯಲೇಬೇಕು. ಅಯ್ಯೋ ಪೆಟ್ಟ, ಕಲ್ಪನೆ ಕಂಡಷ್ಟು ಸುಲಭ ಅಲ್ಲ ಒಂದು ಹೆಣ್ಣನ್ನು ಪಡೆಯುವುದು. ನೋಡು, ಪ್ರೇಮದ ಅರಮನೆಯನ್ನು ಕಟ್ಟಿದ್ರ ಪಕ್ಕದ ನನ್ನಂತ ಹೆಣ್ಣಿನ ಬಗ್ಗೆ ಕನಸು ಕಾಣುವುದು ಒಂದೇ, ಹಗಲು ಕನಸು ಕಾಣುವುದು ಎರಡು ಒಂದೇ. ಕನಸು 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 ಕಾಣುವುದು ಈ ಕೈಲಾಗದ ಯಾವುದೇ ಲಕ್ಷಣ. ಕಂಡ ಕನಸನ್ನು ನೆನಸು ಮಾಡಿಕೊಳ್ಳುವುದು ಈ ರಾಖಿ ಬೈನ ಸಾಲ ಇಷ್ಟು. ಏ ದಿವ್ಯ, ಈ ರಾಖಿ ಬೈನ ಗೆಳೆತನ ಬೆಳೆಸಿದರೆ ಹೊರಳಿದ ಹೂವಿನಂತೆ ಮಕರಂಬೆ ವೀರದ ದುಂಬಿಯಂತೆ ಹೊರಟು ಹೋಗುವೆ. ಪರಿಸಿ ಬೆಳೆದರೆ ಈ ನಿನ್ನ ಸುಂದರವಾದ ದೇಹಕ್ಕೆ ಮಂಗನಂತ ಲಕ್ಕ ಹಾಕಿ ನೀನು ಸುಂದರವಾದ ಕನಸಿನ ಕೋಟೆಗಳನ್ನೇ ಕೆಡೋದಾಕಬೇಕಾಗುತ್ತದೆ. ಎಚ್ಚರ! ಏ ರಾಕಿ ಬಾಯ್, ನಿನ್ನ ಕನಸಿನ ಕೋಟೆಗಳನ್ನು ಕೆರಳಿಸಿಕೊಳ್ಳುವ ಕಾಮನೆ ಹೆಣ್ಣು ಇವರಲ್ಲ. ನೋಡು, ಹೆಣ್ಣಿನ ಮೇಲೆ ಕಣ್ಣು ಹಾಕಿದರ ಕಣ್ಣು ಕೀಳುವ ಯುಗ ಪುರುಷನ ತೋಳ ತೆಕ್ಕೆಯಲ್ಲಿರುವ ರಣ ಹತ್ತು ರಣ ಹತ್ತು ರಣ ಹತ್ತು ಗಗನಕ್ಕೆ ಹಾರುವಾಗ ರಕ್ತದಲ್ಲಿ ಫಲವಿದೆ. ಈ ಭೂಮಿಗೆ ಬಿತ್ತಾಗುವುದು ಈ ನಿನ್ನ ಬದುಕು. ಆ ಬ್ರಹ್ಮಾಂಡದಲ್ಲಿ ಅವಳನ್ನು ಇಟ್ಟು ಎದುರು ನಿಂತವರನ್ನ ಕಣ್ಣಲ್ಲಿ ಸುಟ್ಟಾಕುವ ಈ ಸರದಾರನ ಮುಂದೆ ಆಯುಗ ಪುರುಷ ಒಂದು ಸಣ್ಣ ಇಲೆ. ಈ ನಿನ್ನ ಸೌಂದರ್ಯವನ್ನು ಕಂಡು ಎರಡು ಹೊತ್ತಿನಿಂದ ನನ್ನ ಕಾಮಧಾವನ್ನು ತಡಿಸಿದರೆ ಸರಿ, ಇಲ್ಲವಾದರೆ ನಿನ್ನ ಬಾಮಕ್ಕೆ ಕಿಟ್ಟ ಮಾಡಿಕೊಂಡು ಹೋಗಿ ಈ ನನ್ನ ಪರ್ಸನಲ್ ರೂಮಿನಲ್ಲಿ ಚೀಪಾಗಿ ಇಟ್ಕೊಳ್ಳಬೇಕಾಗುತ್ತದೆ. ಏನೋ ನೀನು ಅಂಡರ್ವರ್ಲ್ಡ್ ಡಾನ್ ಆಗಿದ್ರೆ ಏನಂತೆ, ವಿಶ್ವಕ್ಕೆ ಮಾನವನಾದ್ರೆ ಏನಂತೆ. ನೋಡು, ನಿನಗೆ ಕಾಮದ ತಿಂಡಿ ಅಷ್ಟೊಂದು ಹೆಚ್ಚಾದ್ರೆ ಅದಕ್ಕೆ ಅಂತ ಕೆಲವೊಂದು ಮಾರುಗಳಿದ್ದಾವೆ, ಅಲ್ಲಿ ಹೋಗಿ ತಿಳಿಸ್ಕೊ ನಿನ್ನ ಕಾಮದ ತಿಂಡಿಯನ್ನು. ಅಂಡರ್ವರ್ಲ್ಡ್ ಡಾನ್ ಆದ್ರೆ ನನ್ನ ಮಾವನ್ಗೆ ಲಾಕ್ ಆಗ್ತೀಯ. ದಾರಿ ಬಿಡು. ಲೇ ದಿವ್ಯ, ಕೌಲಿಗದ ನಾರೇ ಕಾಮದ ಪುರಾಣ ಕೋಟಿಗಳ ಕಲರಾಕ್ಯನ ಪಾತ್ರ ನಾನೇ ಮಾಡುತ್ತೇನೆ. ದಿವ್ಯ, ನಿನ್ನ ಮಾವ ನಿನ್ನ ಕಾಲೇಜಿಗೆ ಕಳಿಸಿದರೆ ಕಾಮದ ತೀಟಿಗೆ ಬಿದ್ದು ಕಣ್ಣಲ್ಲೇ ಕಾಲೆತ್ತಿ ಬಂದು ಹಾಸ್ಟೆಲ್ನಲ್ಲಿ ಪಿಕ್ಚರಿ ನೋಡಿಕೊಂಡು ಗಾಂಡರಿನಲ್ಲಿ ಗೆರೆ ಬಿಚ್ಚಿದ ನವಲಿಯಂತ ಪಟ್ಟಯ ಬಿಚ್ಚಿ ಸೂರ್ಯದೋರ ಆಗರಷ್ಟರಲ್ಲಿ ಗರತಿ ಗಂಗಮ್ಮನ ಪೋಜು ಕೊಡುವ ನಿನ್ನಂತ ಕಾಲೇಜ್ಗಳ ಕಣ್ಣಿಗಳ ಇತಿಹಾಸ
ನಾನು ಅಲ್ಲೇ ಇಷ್ಟದಿಂದ ಕಾಲೇಜಿಗೆ ಡ್ರಾಪ್ ಕೊಟ್ಟು ಡ್ರಾಪ್ ತಂಡಿಗೆ ಈಗ ಟಿಫನಿಗೆ ನೈಟ್ ಫುಲ್ ಮಿಸ್ ಅಂತ ಅಂತಲ ಅವನಿಗೆ ಕಿಸ್ ಕೊಟ್ಟು ಕಾಲೇಜ್ ಕಂಡರದಲ್ಲಿ ಮತ್ತಪ್ಪನ ಜೊತೆ ಮಾರ್ನಿಂಗ್ ಶೋ ನೋಡಲು ಹೋಗಿ ಮರ್ಯಾದಿಲ್ಲದೆ ಚಿಕ್ಕ ಚಿಕ್ಕಲ್ಲೇ ಕೈ ಬಿಡಿಸಿಕೊಂಡು ಮಾಸ್ಟಿನ ಶೋ ಹೊತ್ತಿಗೆ ಪ್ರಿನ್ಸಿಪಲ್ ರೂಮಿನಲ್ಲಿ ಪರ್ಸನಲ್ ಕೆಲಸ ಮಾಡಿಸಿಕೊಂಡು ಸಂಜೆ ಆದ ತಕ್ಷಣ ಅದೇ ಕ್ಲಬ್ ಅದೇ ಮಜು ಮಸ್ತ್ ಪಾರ್ಕ್ ಅಲ್ಲಿ ಬಾಯ್ ಫ್ರೆಂಡ್ ರೂಮ್ ಅಲ್ಲಿ ರೊಮಾನ್ಸ್ ಮಾಡಿ ಲಾರಿ ಆಡುವ ಲೇಟಿಯ ನೀನು ಆಡಿದ ಆಟಗಳೆಲ್ಲ ನಿನ್ನ ಮಾಡಿದ ತೆವಲಲ್ಲ ಒಂದು ಬೆಳೆದಿಲ್ಲ ಯಾವುದಿಂದ ಈ ರಾತ್ರಿ ಬಗ್ಗೆ ಕಂಪನಿ ಕೊಡುತ್ತಿದೆಯೋ ಇಲ್ವೋ ಛೇ, ಎಂತ ಇಕ್ಕಟ್ಟಿನಲ್ಲಿ ಸಿಲುಕಿ ಹಾಕಿಕೊಂಡು ಬಿಟ್ಟೆ. ಇವನಿಂದ ಹೇಗಾದ್ರೂ ಮಾಡಿ ನಾನು ಪಾರಾಗಲೇಬೇಕು. ನೋಡು, ರಾಕ್ ಬಾಯ್, ಇದೊಂದು ಸಲ ನೀನು ಮಾತು ಕೇಳ್ತೀನಿ, ಇದನ್ನ ಮತ್ತೆ ಕಂಟಿನ್ಯೂ ಆಗ್ಬಾರ್ದು, ಓಕೆನಾ? ಲೇ ದಿವ್ಯಾ, ಮುಂದಿನ ಕತೆ ಈ ಪರದೆಯ ಮೇಲೆ, ಈಗಿನ ಕತೆ ನನ್ನದಿನ ನಡುವೆ. ಖಮಾನ್ ದಿವ್ಯಾ, ಖಮಾನ್.
ಎದುರು ನಿಂತಿರುವೆ, ಏನಾಯ್ತು ಹೇಳಿದಿವ್ಯಾ? ಏನಿಲ್ಲ ಸಂಜಯ್, ಅದ್ಯಾವುದೋ ಒಂದು ಕೆಟ್ಟ ಹೊಳು ಕಣ್ಣೆದ್ರು ಬಂದಂಗಾಯ್ತು, ಅದಕ್ಕೆ ಹೆದರಿ ನಿಂತಿದ್ದೆ. ಹಳ್ಳಿಯಲ್ಲ ಇದೆಲ್ಲ ಕಾಮನ್ ದಿವ್ಯಾ. ಹಳ್ಳಿ ಹುಡುಗರು ಪಕ್ಕದಲ್ಲಿ ಯಾವಾರಿದರು ಎದುರುವುದಿಲ್ಲ. ನೀನು ಸಿಟಿಯಲ್ಲಿ ಬೆಳೆದಲ್ವಾ, ಅಷ್ಟೊಂದು ಅದಕ್ಕೆ ಇಷ್ಟೊಂದು ಎದುರಿದ್ದೀಯಾ? ಸಂಜಯ್, ಮತ್ತೇನ್ ಸಮಾಚಾರ? ನಿನಗೊಬ್ಬಳು ತಂಗಿ ಇದ್ದಾಳೆ ಅಂತ ಹೇಳಿದೆ, ಅವಳ ಮದುವೆ ವಿಷಯ ಎಲ್ಲಿಗೆ ಬಂತು? ದಿವ್ಯಾ, ಅವಳಿಗೆ ಸರಿ ಹೊಂದುವ ಜೋಡಿ ಸಿಗುತ್ತಿಲ್ಲ. ನನ್ನ ಆತ್ಮೀಯ ಮಿತ್ರ ವಿಕ್ರಮನಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ಅನ್ಕೊಂಡಿದ್ದೀನಿ. ಆದರೆ ಮದುವೆ ಖರ್ಚಿಗೆ ಹಣ ಬೇಕಲ್ಲವೇ? ಮತ್ತೆ ನಿಮ್ದು ಜಮೀನಿದೆ ಅಲ್ವಾ, ಅದೇನ್ ಮಾಡಿದೆ? ಇತ್ತು, ಈಗಲೂ ಇದೆ. ಆದರೆ ಅದು ನಿಮ್ಮ ಮಾವನವನ ಪಾಲಾಗಿದೆ. ಹೌದಾ? ಒಂದ್ಸಲ ನಮ್ಮ ಮಾವನವ್ರ ಹತ್ರ ನಾನು ಮಾತಾಡ್ಲಾ? ಬೇಡ ದಿವ್ಯಾ, ಇದು ನನ್ನ ಮನೆತನದ ವಿಚಾರ. ನಾವಿಬ್ಬರು ಪ್ರೀತಿಸಿರಬಹುದು, ಆದ್ರೆ ಮದುವೆ ಆಗಿಲ್ಲ. ಈಗಲೇ ನೀನು ಹೀಗೆ ಮಾತನಾಡಿದ್ದೇವೆ. ನೋಡು, ಜೀವನದಲ್ಲಿ ಕಷ್ಟ ಬರುವುದು ಸಹಜ. ಜೀವನನೇ ಬೇರೆ, ಕಷ್ಟನೇ ಬೇರೆ, ಇಷ್ಟನೇ ಬೇರೆ. ಅಂದ ಮೇಲೆ ನಾನು ಸಹಾಯ ಮಾಡಿದೆ, ಇನ್ಯಾರು ಮಾಡ್ತಾರೆ ನಿನಗೆ? ಹಾಗಾದರೆ ರಾಜಕುಮಾರಿಯಂತೆ ವೈಭವದಿಂದ ಮೆರೆಯುತ್ತಿರುವ ನೀನು ಈ ಸಾಲಗಾರನ ಬೆನ್ನಟ್ಟಿರೋದು ಯಾಕೆ ಸರಿ ಕಾಣುತ್ತಿಲ್ಲ ದಿವ್ಯಾ? ಸಂಜಯ್, ರಾಜ ಮಹಾರಾಜರ ಕಾಲದಿಂದಲೂ ಹುಟ್ಟಿ ಬಂದಿದೆ. ರಾಜ ಸೇವಕರನ್ನು ಇಷ್ಟಪಟ್ಟಿದ್ದಾನೆ, ಅಷ್ಟೇ ಸಾಲದೆ ರಾಣಿ ಸೇವಕರನ್ನು ಇಷ್ಟಪಟ್ಟಿದ್ದಾಳೆ. ಬಡವ ಶ್ರೀಮಂತನನ್ನು ಇಷ್ಟಪಟ್ಟಿದ್ದಾನೆ, ಶ್ರೀಮಂತ ಬಡವನನ್ನು ಇಷ್ಟಪಟ್ಟಿದ್ದಾರೆ. ಇದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಹಾಗಾಗಿ ನಾನು ನಿನ್ನನ್ನು ಬಯಸುವುದರಲ್ಲಿ ತಪ್ಪೇನಿದೆ? ನೋಡು, ನಮ್ಮ ಪ್ರೀತಿ ಅಲೆಗಳಿಗೆ ಕೊಚ್ಚೋಗಬಾರದು. ಹೇ ದಿವ್ಯಾ, ಹೇಳಿ ಬರೋದು ಜೀವ, ಹೇಳದೆ ಬರುವುದು ಸಾವು, ತಿಳಿದು ಬರೋದು ಸ್ನೇಹ, ತಿಳಿಯಲಾರದೆ ಬರುವುದು ಪ್ರೀತಿ. ಈ ಜೀವನನೇ ಇಷ್ಟು. ಬಯಸಿದ ಬಂದ ಪ್ರೀತಿಯನ್ನು ತಿರಸ್ಕರಿಸಿ ಹೆಣ್ಣಿನ ಮನಸ್ಸನ್ನು ನೋಯಿಸಲಾರೆ ದಿವ್ಯಾ. ಮುಖ ನೋಡಿ ಬರುವ ಪ್ರೀತಿ ಸುಖ ಕೊಡಲ್ಲ, ಹಣ ನೋಡಿ ಬರುವ ಪ್ರೀತಿ ಗುಣದಿಂದ ಬರುವುದಿಲ್ಲ. ಆದರೆ ಮನಸ್ಸು ನೋಡುವ ಪ್ರೀತಿ ಮನಸ್ಸಿನಿಂದ ಸಾಯುವರೆಗೂ ಹೋಗೋದಿಲ್ಲ, ಅದು ಮನಸ್ಸಿನಲ್ಲೇ ಇರುತ್ತದೆ. ಐ ಲವ್ ಯು ಸಂಜಯ್, ಐ ಲವ್ ಯು. ಆಕಾಶ ಕೆಂಪಾಗಿ ಮೋಡ ಕಪ್ಪಾಗಿ ಬೀಳುವವನಿಗೆ ಮುಂಗಾರು ಅಂತಾರೆ. ಮನಸ್ಸು ನೆನಪಾಗಿ ಪ್ರೀತಿ ಅತಿಯಾಗಿ ಐ ಟು ಲವ್ ಯು ಕಾವ್ಯ, ಐ ಟು ಲವ್ ಯು.
ಚೈತ್ರ ಮಾಸದ ವಸಂತ ಕೋಗಿಲೆ ಬಂತು ನೋಡಿಲ್ಲಿ ವಸಂತ ಋತುವಿನ ಪ್ರೇಮದ ಗಾನವ ಸ್ವರವಾಗಿನಲ್ಲಿ
ಹುಡುಗಿಯರಿಗೆ ಆದರಾಗ ಕಟ್ಟು ಮಸ್ತಾದ ಹುಡುಗಿನ ಪ್ರೀತಿ ಮಾಡಿ ಲೈನ್ ಹೊಡಿಯೋಣ ಅಂತ ಅದ್ರಾಗ ಆಸೆನ ಸ್ಕೂಲ್ ಓಪನ್ ಮಾಡಿದ್ರ ಕೋಳಿ ಮಗ ಇದನ್ನಲ್ಲ ಸಣ್ಣ ಮತ್ ಮಾವ ಅವರೇ ಕರಾಟೆ ಕಲಿಯೋದಕ್ಕೆ ಬರ್ತಾರ. ಹಿರಿಯರಿಗೆ ಸ್ಪೆಷಲ್ ಆಫರ್ ಅಂತ ಬೋರ್ಡೇನೆ ಹಾಕಿದಿನಲ್ಲಿ ಅದ ನೋಡಿ ಈ ಮೂಲೆಗಿದಳಲ್ಲ ನಮ್ ಗೋಧಿ ಬಾರ್ಮವನ್ ಮಗಳು ಹುಚ್ಚ ಅಲ್ಲುದ್ರಿದ್ರು ನಂತಗೆ ಬಾರು ಬರ್ತಾಳ. ಈಗಾದ್ರೆ ನನ್ ಪ್ಲಾನ್ ಯಾವಾಗ ವರ್ಕೌಟ್ ಆಗುತ್ತೋ ಒಂದು ಗೊತ್ತಾಗ್ತಿಲ್ಲ. ಮೇಷ್ಟ್ರೆ ಹೆಂಗ್ ಅಂತೀನಿ ನಂದು ಅದೇ ಸಮಸ್ಯೆ ಆಗೈತೆ ಮೇಷ್ಟ್ರೆ. ನಮ್ಮಪ್ಪ ಮಾಡಿರೋ ಕುಟುಂಬ ಮಿಷನ್ ಮಾಡ್ಬಿಡೋಣ ಅನ್ಕೊಂಡಿದ್ರೆ ಬರೇ ಹೆಂಗಸರು ಹುಡುಗಿಯರು ಬರ್ತಾರೆ. ಯಾಕೆನ ಡಬಲ್ ಮೀನಿಂಗ್ ಡೈಲಾಗ್ ಹೊಡ್ಕೊಂಡು ಬರ್ತಾರೆ. ಯಾಕೆನಾದ್ರೂ ಪಟಾಯಿಸ್ಕೊಳ್ಳೋಣ ಅಂದ್ರೆ ಬರೀ ಆಂಟಿರೇ ಬರ್ತಾರೆ. ಹೆಂಗ್ಲ ಮಾಡೋದು? ನಾನದ ಅನ್ಸಕ್ಕಾಯ್ತೈತಲ್ಲ ಲೇ ಮೆಷ್ಟೆ, ಈ ಊರ ಹುಡುಗಿಯರು ಇಲ್ವೇನೋ ಅಂತ. ಯಪ್ಪ ಎಂತ ಮಾತು ಹೇಳಿದರೆ, ಗೌರಿ ಹಬ್ಬದಾಗ ಒಂದು ಸಲ ಕುಡಿತಾವ ಹೋಗಿ ನೋಡು ನಮ್ಮ ಊರಾಗ ಎಂತ ಹುಡುಗಿಯರ ಇದಾರೆ ಅಂತ ತಿಳಿತೈತೆ. ನಮ್ ಗ್ರಾಚಾರ ನಮ್ ಕಡೆ ಯಾರು ಬರೋದಿಲ್ಲ ಅಷ್ಟೇ. ಹೋಗ್ಲು ಬಿಡಿದ್ರ ನನಗಂತ ಸಣ್ಣ ಮಾತಿನ ನೋಡ್ಕೊಂಡ್ ಬಿಟ್ಟಿನಿ. ಹೌದಲೇ, ನನಗೆ ಮೊನ್ನೆಲಿಂದ ಒಂದು ಫಿಗರ್ ಗಂಟು ಬೀಳಂಗ್ ಕಾಣಿಸೈತೆ. ಹೇಗಾದ್ರೂ ಮಾಡಿ ಅದನ್ನು ನನ್ನ ಮಿಷನ್ಗೆ ಸೆಟ್ ಮಾಡ್ಕೊತೀನಿ. ನೋಡಿದ್ರ ನಾವಿಬ್ಬರು ಸ್ನೇಹಿತರಂದ್ರೆ ಅದರಾಗ ಒಬ್ಬ ಹುಡುಗಿನ ಪ್ರೀತಿ ಮಾಡುವಾಗ ಆಗಬಾರ್ದೇ. ಮೊದಲು ನಿಮ್ಮ ಹುಡುಗಿ ಯಾರು ಅಂತ ಹೇಳು. ನಮ್ದು ಲೈನ್ ಕ್ಲಿಯರ್ ಆದ್ಮೇಲೆ ಹೇಳ್ತೀನಿ. ನಂದು ಅಷ್ಟೇ, ನಾನು ಆಕ ಕಡೆಯಿಂದ ಐ ಲವ್ ಯು ಅಂತ ಹೇಳಿಸ್ಕೊಂಡ ಹೇಳ್ತೀನಲ್ಲಿ. ಆಯ್ತು ಬಿಡು, ನಿಮ್ ಹುಡುಗಿನ ನಮ್ ಹುಡುಗಿನ ಪಿಕ್ಚರ್ ಕಲ್ತ್ಕೊಂಡು ಹೋಗಿ ಇಬ್ರು ಪರಿಚಯ ಮಾಡಿಕೊಳ್ಳೋಣ. ನಡೆಯಲೇ ಹೋಗೋಣ. ನಿಲ್ಲಸು ನಿಲ್ಲೋ ತಮ್ಮ ಸುಂದ್ರ, ನಿಲ್ಲೋ ತಮ್ಮ ಸುಂದ್ರ. ನಾನು ನಿಮ್ಮಿಬ್ಬರ ದೋಸ್ತ ಬರುವಾಗ ನಾನೊಬ್ಬ ಬಂದೀನಿ. ನೀನ್ ಯಾರಲೇ ತಮ್ಮ? ನಮ್ಮೂರಿಗೆ ಬಂದು ನಮ್ಮನ್ನೇ ದೋಸ್ತ್ ಮಾಡ್ಕೊಳಕತ್ತೀಯಲ್ಲೇ. ನಾನು ಸಿಟಿಯಾಗ ದೇವರ ಕೆಲಸ ಮಾಡಕಂತ ಚೆನ್ನಾಗಿದ್ದೆ ನೋಡ್ರಿ. ನಮ್ಮವ್ವ ಫೋನ್ ಮಾಡಿ ನಿಮ್ಮ ಅಜ್ಜಿ ಸಾಯಂಗ ಇದ್ದಾಳ ಬಾರೋ ಮಗು ಅಂತ. ನೋಡೋರು ಬಂದೆ ನೋಡೋದೇ ಸುತ್ತ. ಆ ಮುದುಕಿ ಬಾರೆ 15 ದಿನ ನತ್ತಾಸೆ ಬಿಟ್ಟು ನೋಡು. ಅವಾಗ ಸಾಯ್ತಾಳೆ ಇವಾಗ ಸಾಯ್ತಾಳೆ ಅಂತ ಹಾಗೆ ನೋಡು. ಆದ್ರೆ ನಾನು ಸಿಟಿಗೆ ವಾಪಸ್ ಹೋದೆ. ಅಲ್ಲಿ ನನಗೆ ಯಾವ ಕೆಲಸನೂ ಸೆಟ್ ಆಗ್ಲಿಲ್ಲ. ಅದಕ್ಕೆ ಇಲ್ಲೇ ಒಂದು ನಾನು ಡ್ರೈವಿಂಗ್ ಸ್ಕೂಲ್ ಓಪನ್ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ. ನಮ್ಮ ದೋಸ್ತಿನೊಳಗ ನೀನ್ ಏನ್ ಮಾಡಿದ್ರು ಸಹ ನಮ್ ಸಪೋರ್ಟ್ ಐತೆ. ನೀನು ಡ್ರೈವಿಂಗ್ ಸ್ಕೂಲ್ ಮಾಡಿದ್ರು ಓಕೆ, ಇಲ್ಲ ಸ್ವಿಮ್ಮಿಂಗ್ ಸ್ಕೂಲ್ ಮಾಡಿದ್ರು ಓಕೆ. ನಿಮ್ಮಂತ ದೋಸ್ತರು ಸಿಕ್ಕಿದ್ರು ನನ್ನ ಅದೃಷ್ಟ ನೋಡಲಿ. ಈ ದೋಸ್ತಗಳು ಸೇರಿದಾಗ ಒಂದೇ ಗ್ರೂಪ್ ಡ್ಯಾನ್ಸ್ ಆಡೋ ಬರಲು. ನಿಲ್ಲೋ ತಮ್ಮ, ಗ್ರೂಪ್ ಸಾಂಗ್ ನಾವೇ ಆಡಿದ್ರೆ ಮಜಾ ಬರೋದೇ. ನಿಮ್ ಡ್ರೈವಿಂಗ್ ಸ್ಕೂಲ್ ಹುಡುಗಿನ ಕಳ್ಸ್ಕೊಡು. ಅದ್ರಾಗ ಇವತ್ತು ನನ್ ತಿಪ್ಪಚ್ಚಿನ ತೇರು ಎಳ್ದು ದುರ್ಗ ಕಳ್ಸ್ಬಿಡ್ತದಲೇ. ಓನಪ್ಪ, ಇಲ್ಲ ಒಂದಿಬ್ರು ದುರ್ಗ ಬಂದಿದೆ ನಮ್ಮೂರು ಪಾಲಕ ಗಂಗಂತ ಅವ್ರ ಜೊತೆ ಕಳ್ಸಿ ಬಿಡ ನಾವು ಹೋಗ್ಲಿ. ಅವ್ರ ನೀನ್ ಮಾಡು, ಇವ್ರ ನಾನ್ ಮಾಡ್ತೀನಿ. ಅಯ್ಯಯ್ಯೋ, ಮೂವರಲ್ಲಿ ನಿಂತ್ಕೊಂಡ್ಬಿಟ್ರಲ್ಲ.
ಹಸುಮ ಮಾಡಕ್ ಕೆಟ್ಟ ನಿಮ್ಮ ನನ್ನ ಸೈಟ್ ಇಲ್ಲ ಇಟ್ಟಿದ್ರು ಅದ ಟೈಟ್ ಹೊಡೆಯೋದನ್ನು ಎಕ್ಸ್ಟ್ರಾ ಡೈಲಾಗ್ ಮಾತಾಡೋದು ಬೇಡ ಬಿಟ್ರೆ ಅವ್ರು ನಾವು ಮುಗಿಸ್ಬಿಡ್ತಾರ ಹೊಡಿ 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 ಹೋಗ್ಲೆ ಏನ್ ಮಾಡೋದು ಪ್ರೀತಿಯ ಮಾಡಿದೆ. ಪ್ರೀತಿನ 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 Thank you.
ಕಿಸನ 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 ಲವಂಗ ಮೆಣಸಿನ್ಕಾಯಿ ಹೆಂಗೈತೆ ಅಂತ ಗೊತ್ತೈತಲ್ಲ ಕಾಟು ಏನಂತ ಗೊತ್ತಿದ್ರೆ ಬಾರಿ ಮಾಡ್ತೀನಿ ಮಗ ನೀನು. ಹಂಗೇನ ಮಾಡೋದು ಅಷ್ಟೇ ಅಲ್ಲ ಏನ್ ಎಲ್ಲ ರೆಡ್ ರೆಡ್ ಹಾಕೊಂಡ್ರಲ್ಲ ಅಂತ. ರೇಟ್ ಸಿಗಲ್ಲ ನೀನು. ನಾನ್ ರೆಡ್ ಹಾಕೊಂಡ್ಬರ್ತೀನಿ.